ಟಾರ್ಗೆಟ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ಇಸ್ಕಾನ್ ಅಂದರೆ ಈ ಹರೇ ಕೃಷ್ಣ ಪಂಥ ಅಂತ ಒಂದು ಹೊಸ ಮಾಡ್ಕೊಂಡಿದ್ರಿ. ಕೃಷ್ಣನಿಗೇನು ಯಾವುದು ಪಂಥ ಇಲ್ಲ, ಜಗತ್ತಿನ ವಿಶ್ವ ಅವರು ಜಗತ್ ಸರ್ವವ್ಯಾಪಿಯವರು. ನಮ್ಮ ಭಾರತ ದೇಶದಲ್ಲಂತೂ ಮೊದಲಿಂದಲೂ ರಾಮಕೃಷ್ಣ ಅನ್ನೋ ಪೂಜೆ ಇದೆ. ಆದರೆ ಅಲ್ಲಿ ಇನ್ನೊಂದಿದೆ, ತಾವು ಕೃಷ್ಣನ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದೀರಲ್ಲ, ಉಳಿದವರೆಲ್ಲರೂ ಭಕ್ತಿ ಭಾವನೆಯಿಂದ ಬಂದುಬಿಟ್ಟು ದೇವರೇ ನಾನೇನೋ ತಪ್ಪು ಮಾಡಿದ್ರೆ ಕ್ಷಮಿಸಪ್ಪ ಅಂತ ಹೇಳ್ತೀರಿ. ನೀವು ದೇವರ ಹೆಸರಲ್ಲಿ ಕಂಡೇ ಮಿಸ್ಟೇಕ್ ಮಾಡ್ತಾ ಇದ್ದೀರಿ, ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ಪದೇ ಪದೇ. ನಿಮಗೆ ಶಿಕ್ಷೆ ಕೊಡೋರು ಯಾರು? ಸಾರ್ವಜನಿಕರು ಭಕ್ತಿ ಭಾವದಿಂದ ದೇವಸ್ಥಾನಕ್ಕೆ ಬರಬೇಕಾದ್ರೆ ನೀವು ದೇವಸ್ಥಾನನೇ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸು, ಕಮರ್ಷಿಯಲ್ ಮಾಲ್ ಮಾಡಿ ಇಟ್ಕೊಂಡ್ಬಿಟ್ಟು ನೀವು ಭಕ್ತಿ ಭಾವದ ವಿಚಾರಗಳನ್ನು ಹೇಳ್ತೀರಿ, ನಾವು ಬೋಧಿಸ್ತೀವಿ ಅಂತೀರಿ, ನಮ್ಮ ವಿಚಾರಧಾರೆಗಳಿದ್ವು ಅಂತೀರಿ, ಯಾರು ನಂಬೋಗಿ ತಯಾರಿದ್ದಾರೆ ನಿಮ್ಮನ್ನು? ನಮ್ಮ ಇಸ್ಕಾನಿನ ಅಧಿಕೃತ ಶಾಖೆಗಳಿಗೆ ಹೋಗಿ ನೋಡಿ, 90 ಕಡೆ ಶಾಖೆಗಳಿವೆ, 450 ಕಡೆ ಪ್ರಪಂಚದಲ್ಲಿದೆ, ಹೋಗಿ ನೋಡಿ. ಈಗ ನಾವು ಹೇಳೋ ಮಾತು ಅಷ್ಟೆ, ನೀವು ಹೇಳೋ ಮಾತೇ ನಾವು ಹೇಳ್ತೀವಿ. ಯಾರಾದರೂ ದೇವಸ್ಥಾನಕ್ಕೆ ಬಂದರೆ ಅವನಿಗೆ ಒಂದು ಸಹಜವಾದಂಥ ಆಧ್ಯಾತ್ಮಿಕ ಅನುಭವ ಆಗಬೇಕು, ಅದು ಅವನ ಅರ್ಹತೆ, ಅದು ಅವನ ಹಕ್ಕು, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ ಜನ. ನಾವು ದೇವಸ್ಥಾನಕ್ಕೆ ಹೋದಾಗ ರಿಯಲ್ ಎಸ್ಟೇಟ್ ದಂಧೆ, ಫ್ಲ್ಯಾಟು, ಪೆಂಟ್ ಹೌಸು, ಅಥವಾ ಈ ಟೌನ್ಶಿಪ್ ಡೆವಲಪ್ಮೆಂಟು ಅಥವಾ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಎಲ್ಲ ಕೊಡೋದು, ದ್ಯಾಟ್ ಈಸ್ ನಾಟ್ ದ ವರ್ಕ್ ಆಫ್ ಸಾಧುಸ್ ಆರ್ ಇಸ್ಕಾನ್. ಇಟ್ ಈಸ್ ನಾಟ್ ದ ವರ್ಕ್. ನಾವು ವಿ ಆರ್ ಅನ್ಫಾರ್ಚುನೇಟ್ಲಿ ಅವರ್ ಹ್ಯಾಂಡ್ಸ್ ಆರ್ ಟೈಡ್ ಬೈ ದ ಲೀಗಲ್ ಸಿಸ್ಟಮ್ ಆಫ್ ದ ಕಂಟ್ರಿ. 12 ವರ್ಷದಿಂದ ಕೇಸ್ ಮೊಕದ್ದಮೆ ನಡೆಸ್ಕೊಂಬಂದಿದ್ದೀವಿ. ಇತ್ತೀಚೆಗೆ ಈಗ ಮೇ ತಿಂಗಳಿನಲ್ಲಿ ವರದಿ ಮಹತ್ಕರವಾದಂಥ ಜಜ್ಮೆಂಟ್ ಬಂದಿದೆ. ಅದಾದ ನಂತರ ಸೂಪರ್ವೈಸರಿ ಕಮಿಟಿ, ಮೇಲ್ವಿಚಾರಣೆ ಸಮಿತಿ ಅಂತ ಮಾಡ್ಕೊಂಡು ಹೋದರೆ ಅಲ್ಲೂ ಕೂಡ ಅಡಚಣೆ ಹಾಕಿದ್ರು ಮಧು ಪಂಡಿತ್ ದಾಸರು. ಸೊ ವಿ ಆರ್ ಹೆಲ್ಪ್ಲೆಸ್ ಮ್ಯಾಟರ್. ಬಹಳಷ್ಟು ಜನ ತಾವು ತಪ್ಪುಗಳನ್ನು ಮಾಡಿದರೆ ದೇವರ ಮುಂದೆ ಬಂದು ಪ್ರಮಾಣ ಮಾಡಿ ತಪ್ಪುಗಳನ್ನು ಇದು ಮಾಡೋದು ಅಥವಾ ಅಲ್ಲಿ ತೀರ್ಮಾನ ಮಾಡ್ಕೊಳ್ಳೋದು ಮಾಡ್ತಾರೆ. ಕರೆಕ್ಟ್. ಆದರೆ ಕೃಷ್ಣನ ಭಕ್ತರು ತಾವು ಕೃಷ್ಣನ ಸೇವಲೇ ಮೂರಸ್ತು ನಾವು ನಿರತರಾಗಿರೋರು, ನಮ್ಗೆ ಅದೇ ಕೆಲಸ ಅನ್ನೋರು, ನೀವು ನಿಮ್ಮ ತೀರ್ಮಾನಗಳನ್ನು ಕೋರ್ಟಲ್ಲಿ ಮಾಡೋದಕ್ಕೆ ಹೊರಟಿದ್ದೀರಿ. ಅಂದರೆ ಪರಿಸ್ಥಿತಿ ಎಲ್ಲಿಗೆ ಬಂದು ತಲುಪ್ತು? ಹಾಗಾದರೆ ಯಾರನ್ನ ನಂಬಬೇಕಿಲ್ಲಿ? ಅಲ್ಲಲ್ಲ, ಹಾಗಂತ ಹೇಳಿ ಇಸ್ಕಾನಿನ ಪ್ರಚಾರ ಕಾರ್ಯಕ್ರಮ ಏನು ಜಾಸ್ತಿ ಏನು ಕಡಿಮೆ ಆಗಿಲ್ಲ ಇಲ್ಲಿ. ನಾವು ಹೇಳೋ ಪ್ರಕಾರ ಇಸ್ಕಾನಿನ ಒಂದು ಗುಂಪಿನಿಂದ ಮಾತ್ರ ಇದೆಲ್ಲ ಸಮಸ್ಯೆ ಉದ್ಭವಿಸಿರೋದು. ಖಂಡಿತ. ಅದನ್ನ ಹೊರತುಪಡಿಸಿ ಉಳಿದ ಜಗತ್ತಿನ ಅಷ್ಟು ಇಸ್ಕಾನ್ ಸರಿ ಇದೆ ಅಂತ ಇರ್ತಾವೆ. ಭಗವಂತನ ಕೃಪೆಯಿಂದ ಧೈರ್ಯವಾಗಿ ಈ ಒಂದು ಮಾತನ್ನು ನಾನು ಹೇಳಬಲ್ಲೆ. ಭಗವಂತನ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ ಇಸ್ಕಾನ್ ಸಂಸ್ಥೆ ಎಲ್ಲ ಕಡೆ ಮತ್ತಷ್ಟು ಗೌರವ, ದಿನೇ ದಿನೇ ಮತ್ತಷ್ಟು ಗೌರವ. ಜಗತ್ತಿನಾದ್ಯಂತ ಇಷ್ಟೆಲ್ಲ ಶಾಖೆಗಳಿದೆ, ಇಷ್ಟೆಲ್ಲ ನೀವು ನಾವು ಅದ್ಭುತವಾಗಿ ಮಾಡ್ತಾ ಇದ್ದೀವಿ, ನಾವು ಸಂಪೂರ್ಣ ದೇವರ ಕಾರ್ಯ ಬಿಟ್ಟರೆ ಬೇರೆ ಯಾವ್ದು ಕಾರ್ಯನೂ ಮಾಡ್ತಾ ಇಲ್ಲ ಅನ್ನೋರು. ಹಾಗಾದ್ರೆ ಇಲ್ಲಿ ಯಾಕೆ ಸಮಸ್ಯೆ ಉದ್ಭವಿಸ್ತು? ನೀವೆಲ್ಲ ಒಂದೇ ಅಂದಮೇಲೆ ಸರಿ ಇರಬೇಕಿತ್ತು ತಾನೆ, ಅದು ನಿಮ್ಮ ಒಳಗೇನೆ ಬಗೆಹರಿಸ್ಕೋಬೇಕಾಗಿತ್ತು ತಾನೆ, ಅದು ಬೀದಿಗೆ ಯಾಕೆ ಬಿತ್ತು? ಇದನ್ನ ಜನ ಬೀದಿಯಲ್ಲಿ ಫೈಟಿಂಗ್ಗಳನ್ನು ನೋಡಿದ್ರು, ಜನ ಬೀದಿಯಲ್ಲಿ ನೀವು ಇಬ್ಬರು ಬೈದಾಡುಗಳನ್ನು ನೋಡಿದ್ರು, ಏನು ನಡೀತಾ ಇದೆ ಹಾಗಾದ್ರೆ? ಇದನ್ನ ಬ್ರೀಚ್ ಆಫ್ ಟ್ರಸ್ಟ್ ಅಂತ ಹೇಳ್ಬೋದು. ನಮ್ಮ ಶಾಖಾ ಅಧ್ಯಕ್ಷರಾದವರು, ನಮ್ಮ ಶಾಖಾ ಮೇಲ್ವಿಚಾರಣೆ ನೋಡ್ಕೊಳ್ಬೇಕಾದಂಥ ಒಂದು ಪುರುಷರು, ಮಧು ಪಂಡಿತ್ ದಾಸರು, ಅವರು ಇಸ್ಕಾನ್ ಸಂಸ್ಥೆಗೆ ಮಾಡಿದಂಥ ದ್ರೋಹ. ಅವ್ರು ನೀವು ಹೇಳಿದಾಗೆ, ಹಮೀದ್, ದಿಸ್ ಇಸ್ ಎ ವೆರಿ ಸೀರಿಯಸ್ ಇಶ್ಯೂ. ಕೇವಲ ಇಸ್ಕಾನ್ ಸಂಸ್ಥೆಗೆ ದ್ರೋಹ ಬಗೆದಿಲ್ಲ ಅವರು. ನೀವು ಹೇಳಿದಾಗೆ ಸಹಸ್ರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕೃಷ್ಣ ಭಕ್ತರ ಮೇಲೆ ದ್ರೋಹ ಬಗೆದಿದ್ದಾರೆ. ಈಗ ಫೆನ್ಸ್ ಈಟಿಂಗ್ ದ ಕ್ರಾಪ್ ಅಂತ ಒಂದು ಮಾತು ಕೇಳ್ತೀವಿ. ಅವರು ನಮ್ಮ ಶಾಖೆ ಅಧ್ಯಕ್ಷರಾಗಿ ನಮ್ಮ ಇಸ್ಕಾನ್ ಸಂಸ್ಥೆಯ ಮಿಷನ್ ಉದ್ದೇಶ ಅದಕ್ಕೆ ಅನುಸರಿಸಿಕೊಂಡು ಕೃಷ್ಣ ಭಕ್ತಿ, ಭಗವಂತನ ಮೇಲೆ ಭಕ್ತಿ, ಧರ್ಮಗ್ರಂಥಗಳ ಬಗ್ಗೆ ಪ್ರಚಾರ. ನಾವು ಒಂದು ಮಾತು ಹೇಳ್ತೀವಿ, ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿ ಇರೋರೆಲ್ಲರಿಗೂ ಭಗವಂತನ ಬಗ್ಗೆ ತಿಳಿಬೇಕು, ತಿಳಿಸೋದು ಒಂದು ನಮ್ಮ ಉದ್ದೇಶ, ತಿಳಿಸೋದು ನಮ್ಮ ಧರ್ಮ ಕರ್ಮ ಏಕೈಕ ಚಟುವಟಿಕೆ ಅಂತ ಹೇಳ್ಬೋದು. ನೀವು ಅದನ್ನು ಒಪ್ಕೊಂಡೆ ತಾನೇ ಈಗ ದಾಸ ಅಂತ ಹೆಸರಿಟ್ಕೊಂಡಿದ್ದೀರಿ. ನಿಮ್ಮ ಈ ವೇಷಭೂಷಣ, ನೀವು ಸಂಪೂರ್ಣ ಕೃಷ್ಣನ ಸೇವೆಗೆ ಅರ್ಪಿತ. ಆದರೆ ಕೃಷ್ಣನ ಸೇವೆ ಬಿಟ್ಬಿಟ್ಟು ಉಳಿದದ್ದೆಲ್ಲ ಮಾಡ್ತಾ ಇಲ್ವಾ? ವಾಟ್ ಯು ಆರ್ ಸೇಯಿಂಗ್ ಇಸ್ ರೈಟ್. ಮಾಡೋರ ಮಾತು ಹೋಗಿ ಕೇಳಬೇಕು. ಈಗ ಮಧು ಪಂಡಿತ್ ದಾಸರು ಮತ್ತೆ ಸುಪ್ರೀಂ ಕೋರ್ಟಿಗೆ ಮತ್ತೊಂದು ಕೇಸ್ ಹಾಕ್ಕೊಂಡ್ರು, ನಿನ್ನೆ ಇಲ್ಲ ಮೊನ್ನೆ ಡಿಸ್ಮಿಸ್ ಆಯಿತು. ಆ ಕೇಸ್ನಲ್ಲಿ ಅವ್ರು ಏನೇನು ಹೇಳ್ತಾರೆ ಅಂದರೆ ಬಹಳ ಹಾಸ್ಯಾಸ್ಪದ. ಹೈಕೋರ್ಟ್ನ ತೀರ್ಪಿನಲ್ಲಿ ಇವರು ಕಾನ್ಸ್ಪಿರಸಿ, ಕುತಂತ್ರ ಮಾಡಿದ್ದಾರೆ, ಫ್ಯಾಬ್ರಿಕೇಟ್ ಮಾಡಿದ್ದಾರೆ, ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ, ಫಾಲ್ಸಿಫಿಕೇಷನ್ ಆಫ್ ಅಕೌಂಟ್ಸು, ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಕುತಂತ್ರ ಮಾಡಿದ್ದಾರೆ, ಇಡೀ ದೇವಸ್ಥಾನವನ್ನೇ ಬೇರೆ ಸಂಸ್ಥೆಗೆ ವರ್ಗಾಯಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅಂದರೆ ಇನ್ ಅದರ್ ವರ್ಡ್ಸ್, ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಮಧು ಪಂಡಿತ್ ಚೋರ್ ಹೇ ಅಂತ ಹೇಳಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಇವರು ಸುಪ್ರೀಂ ಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ, ಏನು ನನ್ನ ಮೇಲೆ ಆ್ಯಡ್ವರ್ಸ್ ರೆಫರೆನ್ಸ್ ಇದೆ, ಆ್ಯಡ್ವರ್ಸ್ ಕಮೆಂಟ್ಸ್ ಇದೆ, ಅದನ್ನು ಡಿಲೀಟ್ ಮಾಡಬೇಕು ಅಂತ ಹಾಕ್ಕೊಂಡು ಒಂದು ಕೇಸ್ ಹಾಕ್ಕೊಂಡ್ರು, SLP ಹಾಕ್ಕೊಂಡ್ರು. ನಿನ್ನೆ ಇಲ್ಲ ಮೊನ್ನೆ ಡಿಸ್ಮಿಸ್ ಆಗಿದೆ. ಡಿಸ್ಮಿಸ್ ಮಾಡ್ತಾ ಕೋರ್ಟ್ ಅವ್ರು ಏನು ಹೇಳ್ತಾರೆ ಅಂದರೆ, ಕಳ್ಳನನ್ನು ಕಳ್ಳ ಅಂತ ಕರೀದೆ ಇನ್ನೇನಪ್ಪ ಇನ್ನೇನಂತ ಕರಿಬೇಕು ನಾವು ಅಂತ ಹೇಳಿ ಡಿಸ್ಮಿಸ್ ಮಾಡಿದ್ದಾರೆ. ಈಗ ನಮ್ಮ ದುರದೃಷ್ಟ ಏನಂದರೆ,
ಯು ಕೆನಾಟ್ ಜಡ್ಜ್ ಎನಿಥಿಂಗ್ ಅಬೌಟ್ ಇಸ್ಕಾನ್ ಬೈ ಲುಕಿಂಗ್ ಎಟ್ ಮಧು ಪಂಡಿತ್. ನಾವು ಅಷ್ಟೇ ಹೇಳೋದು, ಪ್ಲೀಸ್ ಬಿ ರೀಸನಬಲ್. ಮಧು ಪಂಡಿತ್ ಈಸ್ ಒನ್ ಪರ್ಸನ್. ಅದಕ್ಕೆ ನಾವು ಬಹಿರಂಗವಾಗಿ ನ್ಯೂಸ್ ಪೇಪರ್ನಲ್ಲಿ ಎಚ್ಚರಿಕೆ ಕೊಟ್ಟಿದ್ದೇವೆ. ದಿಸ್ ಇಸ್ ನಾಟ್ ಇವತ್ತಿನ ಪರಿಸ್ಥಿತಿ ಪ್ರಕಾರ ದಿಸ್ ಇಸ್ಕಾನ್ ಸೊಸೈಟಿ ಇಸ್ ನಾಟ್ ರನ್ ಬೈ ಅಕಾರ್ಡಿಂಗ್ ಟು ದ ಪ್ರಿನ್ಸಿಪಲ್ಸ್ ಆಫ್ ಪ್ರಭುಪಾದ್ ಅಂತ ನಾವು ಎಚ್ಚರಿಕೆ ಹಾಕಿದ್ದೇವೆ, ನೋಟಿಸ್ ಹಾಕಿದ್ದೇವೆ, ಪಬ್ಲಿಕ್ಸ್ ನೋಟಿಸ್ ಹಾಕಿದ್ದೇವೆ. ವಿ ಹ್ಯಾವ್ ಗಿವನ್ ವಾರ್ನಿಂಗ್ಸ್ ಟು ಪೀಪಲ್ ಸೇಯಿಂಗ್ ದಿಸ್ ಇಸ್ ನಾಟ್ ದ ಸ್ಟ್ಯಾಂಡರ್ಡ್ ಇಸ್ಕಾನ್ ಸೊಸೈಟಿ, ದಿಸ್ ಇಸ್ ನಾಟ್ ದ ವೇ ಇಸ್ಕಾನ್ ಶುಡ್ ಫಂಕ್ಷನ್ ಅಂತ ಎಚ್ಚರಿಕೆ ಕೊಟ್ಟಿದ್ದೇವೆ. ನೀವೇನು ಮಾಡ್ತಿದ್ದೀರಂದ್ರೆ, ಯು ಆರ್ ಟೇಕಿಂಗ್ ಅ ರಾಟನ್ ಆ್ಯಪಲ್ ಆ್ಯಂಡ್ ಸೇಯಿಂಗ್ ದ ಹೋಲ್ ಬಾಕ್ಸ್ ಆಫ್ ಆ್ಯಪಲ್ ಇಸ್ ರಾಟನ್. ಅದು ನಾವು ಒಪ್ಪೋದಿಲ್ಲ. ನೋ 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 ನೋ, ಯು ಹ್ಯಾವ್ ಟು ಎಕ್ಸಾಮಿನ್ ಇನ್ ದಿಸ್ ಕೇಸ್. ನೀವು ಪರಿಶೀಲಿಸಿ ನೋಡಬೇಕಾಗುತ್ತೆ, ಎಸ್ಪೆಷಲಿ ಆ್ಯಸ್ ಎ ನ್ಯೂಸ್ ರಿಪೋರ್ಟರ್, ಎಸ್ಪೆಷಲಿ ನೀವು ಆ್ಯಸ್ ಎ ರೆಸ್ಪಾನ್ಸಿಬಲ್ ರೆಸ್ಪೆಕ್ಟೆಡ್ ಲೀಡರ್ ಇನ್ ದ ಫೀಲ್ಡ್ ಆಫ್ ಜರ್ನಲಿಸಮ್. ಯು ಹ್ಯಾವ್ ಟು ಎಕ್ಸಾಮಿನ್ ಕೇರ್ಫುಲಿ ಏನು ವಾಟ್ ಈಸ್ ದ ರಿಯಲ್ ಟ್ರೂತ್. ಎಲ್ಲ ಇಸ್ಕಾನ್ ಶಾಖೆಗಳು ಇದೇ ಥರ ಇದ್ದರೆ ನೀವು ಹೇಳೋದೆಲ್ಲ ನಾನು ನಂಬ್ತೀನಿ, ತಲೆ ತೆಗೆಸ್ಕೋಬೇಕಾಗುತ್ತೆ. ನೋ, ಐ ವಿಲ್ ನಾಟ್ ಡೂ ದ್ಯಾಟ್. ಯಾಕಂದರೆ ಯು ಗೋ ಟು ದ ನೇಬರ್. ತಿರುಪತಿ ಹೋಗಿ ನೋಡಿ, ಅಲ್ಲಿ ಗೋಶಾಲ ಇದೆ, ವಾನಪ್ರಸ್ಥ ಆಶ್ರಮ ಇದೆ, ವಿ ಹ್ಯಾವ್ ವಂಡರ್ಫುಲ್ ಟೆಂಪಲ್, ಧಾರ್ಮಿಕ ಪ್ರಚಾರ, ಧರ್ಮ ಪ್ರಚಾರ ನಡೀತಾ ಇದೆ, ಕಲ್ಚರಲ್ ಪ್ರೋಗ್ರಾಮ್ಸ್ ನಡೀತಿದೆ. ವಿ ಆರ್ ನಾಟ್, ನಮ್ಮ ಸಂಸ್ಥೆ ಉದ್ದೇಶ ನಾಟ್ ಜಸ್ಟ್ ಬಿಲ್ಡಿಂಗ್ ಟೆಂಪಲ್, ವಿ ವಾಂಟ್ ಟು ಬಿಲ್ಡ್ ಕ್ಯಾರೆಕ್ಟರ್, ವಿ ವಾಂಟ್ ಟು ಬಿಲ್ಡ್ ಕ್ವಾಲಿಟಿ. ಸೊ ದಟ್ ಈಸ್ ಅವರ್ ರಿಯಲ್ ಗೋಲ್. ನಿಮ್ಮಲ್ಲೇ ಆ ಕ್ಯಾರೆಕ್ಟರ್ ಪ್ರಾಬ್ಲಮ್ ಆಗ್ತಾ ಇದೆ ಅಂದಾಗ ನೀವು ಹೇಗೆ ಕ್ಯಾರೆಕ್ಟರ್ ಬಿಲ್ಡಪ್ ಮಾಡ್ತೀರಿ ಅನ್ನೋದೇ ಒಂದು ಡೌಟು. ಅದ್ರ ಬಗ್ಗೆ ಮಾತಾಡ್ತೀನಿ ವರಕೃಷ್ಣ ಸಿ. ಅದಕ್ಕೆ ಮೊದಲು ಒಂದು ಚಿಕ್ಕ ಬ್ರೇಕ್.